ತೆಗೆದುಕೋ. ಅಯ್ಯೋ ದುರ್ವಿಧಿಯೇ, ಇದೇನಿದು ನನ್ನ ಚೆಲ್ಲಾಟ? ನನಗೆ ಬ್ಲಡ್ ಕ್ಯಾನ್ಸರ್ ಇದೆಯಾ? ಇದನ್ನು ನಾನು ಹೇಗೆ ನಂಬಲು ತಂದೆ? ಹೇ ದೇವಾ ಕರುಣಾಕರ, ಹೀಗೇಕೆ ನನ್ನ ಬಾಳಲ್ಲಿ ನಾಟಕ ಆಡಿಸುತ್ತಿರುವೆ? ಅಯ್ಯೋ ದೇವರೇ, ನನ್ನ ಯಾವ ತಪ್ಪಿಗೆ ಇಂತಹ ಪರೀಕ್ಷೆ? ನಾನು ಹುಟ್ಟಿದ ದಿನದಿಂದಲೂ ಇಲ್ಲಿಯವರೆಗೂ ಒಬ್ಬರಿಗೂ ಅನ್ಯಾಯ ಮಾಡಿದವನಲ್ಲ. ಮತ್ತೊಬ್ಬರಿಗೂ ದ್ರೋಹ ಬಗೆದವನಂತೂ ಅಲ್ಲವೇ ಅಲ್ಲ. ನನಗೆ ಇಂತಹ ಘೋರ ಶಿಕ್ಷೆ? ಇದು ನಿನಗೆ ನ್ಯಾಯವೇ? ಈ ಜಗದಲ್ಲಿ ಪ್ರೀತಿ ಪ್ರೇಮಕ್ಕೆ ನಂಬಿಕೆಗೆ ಬೆಲೆ ಇಲ್ಲವೇ? ಇಂತಹ ಸೃಷ್ಟಿಯನ್ನು ಸೃಷ್ಟಿಸಿರುವವೇ ನನ್ನ ಸೃಷ್ಟಿಕರ್ತರು. ಕಣ್ಣಿಗೆ ಕಾಣದವಳೆಂದಿಗೆ ಪ್ರೀತಿಯನ್ನು ಸೃಷ್ಟಿಸಿರುವೆ. ಸಂಬಂಧವಿಲ್ಲದ ಹೆಣ್ಣಿನೊಂದಿಗೆ ಪ್ರೀತಿಯ ಚಿಗುರನ್ನು ಚಿಗುರಿಸಿರುವೆ. ಆ ಚಿಗುರು ಗಿಡವಾಗಿ ಬೆಳೆದು ಎತ್ತರವಾಗುವ ಮೊದಲೇ ಹೇಗೆ ಕತ್ತರಿಸಿವೆ ತಂದೆ? ಇದೇನಾ ನಿನ್ನ ಲೀಲೆ? ಹೇಳು ತಂದೆ, ಹೇಳು. ನಿನಗೆ ಪ್ರೀತಿ ಪ್ರೇಮ ಅಂದ್ರೆ ಕೋಪವೇ? ಹೇ ಸೃಷ್ಟಿಕರ್ತ, ನಾಡುವ ನಾಟಕವನ್ನು ಬಲ್ಲವರು ಯಾರು? ಈ ನಿನ್ನ ಲೀಲೆಯನ್ನು ನಿನಗೆ ಕಲಿಸಿಕೊಟ್ಟವರು ಯಾರು ತಂದೆ? ಹೇಳು. ಕಣ್ಣಿಗೆ ಕಾಣದೇನೆ ನಾಡುವ ಸೂತ್ರದ ನಾಟಕದಲ್ಲಿ ನನಗೇಕೆ ಇಂತಹ ಭಯಾನಕ ಕಾಯಿಲೆಯನ್ನು ಸೃಷ್ಟಿಸಿದೆ? ಈ ವಿಚಾರವನ್ನು ನನ್ನ ಪ್ರೇಯಸಿಗೆ ಹೇಗೆ ತಿಳಿಸಲಿ? ಏಕೆ ಚೇತನ್ ಏನಾಯಿತು? ನಿನ್ನ ಮುಖವನ್ನು ನೋಡಿದರೆ ಏನೆಂದು ಹೇಳಲಿ ಚೈತ್ರ? ವಿನೋದವಾಗಿ ಸಾಗಬೇಕಿದ್ದ ನನ್ನ ಬಾಳಲ್ಲಿ ಪ್ರವೇಶಿಸಿದಾಗ ಮೌನವಾಗಿರೆ ನಗುತ್ತಿರಲಿ. ಚೇತನ್, ಅಂದರೆ ನಿನ್ನ ಮಾತಿನ ಅರ್ಥ? ದೂರವಾಗುತ್ತಿದ್ದೇನೆ ಚೈತ್ರ, ನಾನು ನಿನ್ನಿಂದ ದೂರವಾಗುತ್ತಿದ್ದೇನೆ. ಚೇತನ್, ತಮಾಷೆ ಮಾಡಬೇಡ ಚೇತನ್. ತಮಾಷೆ? ಇಂತಹ ವಿಷಯದಲ್ಲಿ ತಮಾಷೆ ಮಾಡಲಾಗುತ್ತಿದೆ? ನಾನು ನಿನ್ನಿಂದ ದೂರವಾಗುವುದು ಸತ್ಯ, ಸತ್ಯವಾಗಿದೆ ಚೈತ್ರ. ಚೇತನ್, ಅದೇಕೆ ಹುಚ್ಚನಂತೆ ಮಾತನಾಡುತ್ತೇವೆ? ಅದೇನಾಗಿದೆ ಹೇಳು ಚೇತನ್. ಚೈತ್ರ, ನನಗನ ಬಾಳಲ್ಲಿ ವಿಧಿಯಾಟ ಎನ್ನುವುದು ಪ್ರತಿಯೊಬ್ಬರ ಬಾಳ ಸಂಗಾತಿಯಾಗಿದೆ. ಈಗ ಆ ವಿಧಿ ವಂಚನೆಗೆ ಸಿಲುಕಿ ನಮ್ಮ ಪ್ರೀತಿ ಬಳಿಗೆ ಆಗುತ್ತಿದೆ ಚೈತ್ರ, ಬಳಿಗಾಗುತ್ತಿದೆ. ಚೇತನ್, ನನ್ನ ತಲೆ ಸಿಡಿಯುತ್ತಿದೆ. ದಯವಿಟ್ಟು ಅದೇನೆಂದು ಹೇಳು. ನಿನ್ನ ಕೈ ಮುಗಿದು ಬೇಡ. ಚೈತ್ರ, ನನಗೆ ಬ್ಲಡ್ ಕ್ಯಾನ್ಸರ್ ಇದೆ. ಡಾಕ್ಟರ್ ಕೊಟ್ಟಂತಹ ರಿಪೋರ್ಟ್
ನನ್ನ ಆಶಿಸಲು ಕೆಲವೇ ದಿನಗಳ ಮಾತ್ರವಾಗಿದೆ ಚೈತ್ರ, ಕೆಲವೇ ದಿನಗಳ ಮಾತ್ರವಾಗಿದೆ. ಇಲ್ಲ ಚೇತನ್, ಇದನ್ನು ನಾನು ನಂಬೋದಿಲ್ಲ. ನನ್ನ ಪ್ರಿಯತಮ ಅಪ್ಪಟ ಅಪರಾಜಿ, ನನ್ನ ಪ್ರಿಯತಮನಿಗೆ ಯಾವುದೇ ಕಾಯಿಲೆ ಇಲ್ಲ. ಇದು ಶುದ್ಧ ಸುಳ್ಳು ಸುಳ್ಳು ಸುಳ್ಳು. ಇದನ್ನು ನಾನು ನಂಬೋದಿಲ್ಲ ಚೇತನ್, ನಂಬೋದಿಲ್ಲ. ಚೈತ್ರ, ಸುಮ್ಮನೆ ಸುಳ್ಳಿನ ರಿಪೋರ್ಟ್ ಡಾಕ್ಟರ್ ಹೇಗೆ ಕೊಡುತ್ತಾರೆ? ನನಗೆ ಬ್ಲಡ್ ಕ್ಯಾನ್ಸರ್ ಇದೆ ಸತ್ಯ. ನಮ್ಮಿಬ್ಬರ ಜೀವನದಲ್ಲಿ ನಡೆದ ಪ್ರೇಮ ಕಥೆಯನ್ನು ಕೆಟ್ಟ ಕನಸೆಂದು ಭಾವಿಸಿ ಈ ರೋಗಿಯನ್ನು ಈ ಕ್ಷಣದಿಂದ ಮರೆತು ನೀನು ಬೇರೆ ಗುಣವಂತನನ್ನು ಮದುವೆಯಾಗಿ ಸುಖದಿಂದ ಬಾಳುವೆಯ ಚೈತ್ರ. ಚೆನ್ನಾಗಿ ಮಾತನಾಡುತ್ತಿರುವೆ ಚೇತನ್. ಅನ್ಯ ಪುರುಷನನ್ನು ಕಣ್ಣಿಂದ ನೋಡದ ನಾನು ಬೇರೆ ಗಂಡಸರನ್ನು ಮದುವೆಯಾಗಬೇಕೆ? ಚೇತನ್, ಈಗ ನನ್ನ ಕರುಳಿಗೆ ನೀನು ತಾಳಿ ಕಟ್ಟು. ನೀನು ಎಷ್ಟು ದಿನ ಬದುಕಿದರೂ ನಾನೇ ನಿನ್ನ ಬಾಳ ಸಂಗಾತಿಯಾಗಿರುತ್ತೇನೆ. ಬ್ಯಾಡ ಚೈತ್ರ, ನಾನು ನಿನ್ನನ್ನು ಮದುವೆ ಆಗಲಾರೆ. ಪವಿತ್ರವಾದ ನಿನ್ನ ಮನದಲ್ಲಿ ಬಿಸಿ ಆಸೆ ಕನಸುಗಳನ್ನು ಸೃಷ್ಟಿಸಿದ ಈಗ ನಾನು ನಿನ್ನ ನೀರಿನಲ್ಲಿ ಕೈ ಬಿಡಲು ಸಿದ್ಧನಾಗಿರುವೆ. ದಯವಿಟ್ಟು ನಿನ್ನ ಹೃದಯದಿಂದ ನನ್ನನ್ನು ಕಿತ್ತು ಎಸೆದು ಬಿಡು ಚೈತ್ರ, ಕಿತ್ತು ಎಸೆದು ಬಿಡು. ಹೇಗೆ ಪ್ರೀತಿಸಿದೆ ಚೇತನ್? ನಮ್ಮಿಬ್ಬರ ಪ್ರೀತಿ ನನ್ನ ಹೃದಯದಲ್ಲಿ ಮರವಾಗಿ ಬೆಳೆದಿದೆ. ಅದನ್ನು ಕಳೆಯುವ ಮೋಸಗಾರ ನೀನಾಗಬೇಡ ಚೇತನ್, ದಯವಿಟ್ಟು ಪ್ಲೀಸ್. ಮೋಸಗಾರ ಚೈತ್ರ, ನೀನು ನನ್ನನ್ನು ಮೋಸಗಾರನೆಂದರೂ ಸಿಟ್ಟಾಗಲಾರೆ. ನನ್ನನ್ನು ಕರೆದರೆ ನೊಂದುಕೊಳ್ಳಲಾರೆ. ಆದರೆ ನೀನು ಮಾತ್ರ ನನ್ನನ್ನು ಮರೆಯಲೇಬೇಕಲ್ಲವೇ? ನಿನಗೆ ಬಾಳು ಕೊಡಲಾರದ ರೋಗಿಯನ್ನು ಮರೆತು ನೀನು ಸದಾ ಕಾಲ ಸುಖವಾಗಿ ಬಾಳಬೇಕಂತ ಈ ಪ್ರೇಮಿಯ ಮಹದಾಸೆ ಆಗಿದೆ ಚೈತ್ರ. ಮನೆತುಗಳು ಎಂದು ಎಷ್ಟು ಸುಲಭವಾಗಿ ಹೇಳುತ್ತಿರುವೆ ಚೇತನ್. ನಿಮಗೆ ಕರುಣೆ ಅನ್ನೋದೇ ಇಲ್ಲವಾ? ನೀವು ಕಣ್ಣೀರಿಗೆ ಕರಗದ ಕಲ್ಲೆದೆಯವರು ಚೇತನ್, ಕಲ್ಲೆದೆಯವರು. ನಿಂದಿಸು ಚೈತ್ರ, ನಿಂದಿಸು. ನಿನ್ನ ಸಿಟ್ಟು ಶಮನವಾಗುವವರೆಗೂ ಎರಡೇಟು ಹೊಡೆದು ಬಿಡು. ಆದರೆ ನಾನು ಮಾತ್ರ ನಿನ್ನ ಮೇಲೆ ಕೋಪಿಸಿಕೊಳ್ಳಲಾರೆ. ಆದರೂ ಎಲ್ಲಿಯೇ ಇರು, ಹೇಗೆ ಇರು, ಎಂದೆಂದಿಗೂ ಬಾಡದ ಪಾರಿಜಾತದ ಹೂವಾಗಿರು ಎಂದು ಈ ಕಲ್ಲೆದೆಯ ಹೃದಯ ಮನಸ್ಸಿನಿಂದ ಹರಿಸುವ ಮಾತಾಗಿದೆ. ಆದರೆ ನಾನು ಮಾತ್ರ ಹೀಗೆ ಬಾಳು ಕೊಡಲಾರೆ ಚೈತ್ರ, ಬಾಳು ಕೊಡಲಾರೆ. ಚೇತನ್, ನನಗೆ ನೀನು ಬಾಳುಕೊಳ್ಳಲು ಸಾಧ್ಯವಾಗದಿದ್ದರೂ ನನ್ನ ಸುಖವನ್ನೇಕೆ ಬಯಸುವೆ? ಇದೇ ನನ್ನ ನಿನ್ನ ಕೊನೆಯ ಭೇಟಿ. ನಾನು ಬರುತ್ತೇನೆ. ಗುಡ್ ಬೈ. ಚೈತ್ರ, ನಾವು ತುಂಬಿದ ಹೃದಯಕ್ಕೆ ನಿಂದಿಸಿ ಹೊರಟು ಹೋದೆಯ ನನ್ನ ಗೆಳತಿ. ಹೇ ದೇವ ಕರುಣಾಕರ, ಹೀಗೇಕೆ ನನ್ನ ಬಾಳಲ್ಲಿ ನಾಟಕ ಆಡಿಸುತ್ತಿರುವೆ? ನಿನ್ನ ಕ್ರೂರ ವಿಧಿ ಬರೆಯುವಾಗ ನನ್ನ ಬಿಟ್ಟು ಬೇರೆ ಯಾರು ನಿನಗೆ ಸಿಗಲಿಲ್ಲವೇ? ಈ ಬಡವನ ಜೀವನದಲ್ಲಿ ನಿನಗೇಕೆ ಕೋಪ ತಂದೆ? ಮತ್ತೊಂದು ಹೆಣ್ಣಿನ ಜೊತೆ ಸಂಬಂಧವಿಲ್ಲ, ಯಾವುದೇ ರೀತಿಯಾದ ದೃಷ್ಟಿಚರಣೆಯಂತೆ ಇಲ್ಲ. ಅಂಥದ್ರಲ್ಲಿ ಈ ಬಡವನಿಗೆ ಬ್ಲಡ್ ಕ್ಯಾನ್ಸರ್ ಎಂಬ ದೊಡ್ಡ ರೋಗವನ್ನು ಏಕೆ ಇಟ್ಟು ಕಳಿಸಿದ ತಂದೆ? ಓ ನನ್ನ ಪ್ರೇಮದ ಚೈತ್ರ, ನಿನ್ನ ಪ್ರೀತಿಯನ್ನು ಕೊನೆಯವರೆಗೂ ಜೋಪಾನ ಮಾಡಿ ಕಾಪಾಡುವ ಅಮರ ಪ್ರೇಮಿ ನಾನಾಗಲಿಲ್ಲ. ನಿನ್ನ ಪಾಲಿಗೆ ನಾನು ಮೋಸಗಾರನಾಗಿ ಬಿಟ್ಟೆ ಚೈತ್ರ.
ಜೀವನದ ಈ ಗೋಳು ನನ್ನ ನೋವಿನ ಬಾಳು ಜೀವನದ ಈ ಗೋಳು ನಮ್ಮ ಬಾಳು ಚೈತ್ರ ಓ ನನ್ನ ಪ್ರೇಮದ ಚೈತ್ರ ಕನಸಿನ ಕನ್ನಡಿ ಚೂರಾಯಿತೆ ಬಯಸಿದ ಆಸೆಯು ಮಸಿಯಾಯಿತೆ ಕನಸಿನ ಕನ್ನಡಿ ಚೂರಾಯಿತೆ ಬಯಸಿದ ಆಸೆಯು ಮಸಿಯಾಯಿತೆ ಮುಂದಾದ ದಾರಿ ಸಿಗದಾಯಿತೆ ಮುಂದಾದ ದಾರಿ ಸಿಗದಾಯಿತೆ ಜೀವನದ ಈ ನನ್ನ ಪ್ರೀತಿಯನ್ನು ನಿನಗೆ ಕರುಣೆಯಿಲ್ಲವೇ? ನನ್ನ ಪ್ರೀತಿಯ ಗುಲಾಬಿಯಾಗಿದೆ. ಅದರ ಸುತ್ತ ಮುಳ್ಳಿನಾಗೆ ನಾನು ಕಾವಲುಗಾರರು. ಆ ದೇವರು ನನ್ನನ್ನು ಮುಂದೆ ನಡೆಸಿದ. ಕನಸಿನ ಕನ್ನಡಿ ಚೂರಾಯಿತೆ ಬಯಸಿದ ಆಸೆಯು ಮಸಿಯಾಯಿತೆ ಕನಸಿನ ಕನ್ನಡಿ ಚೂರಾಯಿತೆ ಬಯಸಿದ ಆಸೆಯು ಮಸಿಯಾಯಿತೆ ಮುಂದಾದ ದಾರಿ ಸಿಗದಾಯಿತೆ ಮುಂದಾದ ದಾರಿ ಸಿಗದಾಯಿತೆ